ವೆಂಕಟನಾಥ, ನನಗೆ ಆನಂದ ತೀರ್ಥರು ಆಶ್ರಯವನ್ನು ಕೊಟ್ಟು ಹಾಲೆರೆದರು. ಅಕ್ಷೋಭ್ಯ ಜಯತೀರ್ಥರುಗಳು ನನ್ನನ್ನು ಬೆಳೆಸಿ ದೊಡ್ಡವಳನ್ನಾಗಿಸಿದರು. ವ್ಯಾಸರು ನನ್ನನ್ನು ಆನಂದದಲ್ಲಿ ಓಲಾಡಿಸಿದರು. ವಿಜಯೇಂದ್ರರು ನನ್ನನ್ನು ಸಿಂಗರಿಸಿ ಆನಂದಪಟ್ಟರು. ಆದರೆ ಅಮ್ಮ, ಸುಧೀಂದ್ರರ ಕಾಲದಲ್ಲಿ ಶತ್ರುಗಳು ಹೆಚ್ಚಾಗಿ ನನ್ನನ್ನು ಮೆರೆಸಲು ಮಾಡಿದ ಪ್ರಯತ್ನಗಳೆಲ್ಲವೂ ಮುರಿದು ಬಿತ್ತು. ಅದಕ್ಕಾಗಿ ನಿನ್ನನ್ನು ಅರಸಿ ಬಂದಿದ್ದೇನೆ. ನೀನು ನನ್ನನ್ನು ಕಾಪಾಡಬಲ್ಲೆ, ನನ್ನನ್ನು ಮೆರೆಸಬಲ್ಲೆ, ಆನಂದದಲ್ಲಿ ಓಲಾಡಿಸಬಲ್ಲೆ. ಆದರೆ ನೀನು ಅಮ್ಮ, ನನ್ನಿಂದ ಏನಾದರೂ ತಪ್ಪಾಯಿತೆ? ನೀನು ನಿನ್ನ ಹೆಂಡತಿಯ ವ್ಯಾಮೋಹದಲ್ಲಿ ನನ್ನನ್ನು ಮರೆತು ಬಿಟ್ಟಿದ್ದೀಯ. ನಾನು ಮಗನಿದ್ದು ಹತಭಾಗ್ಯೆ. ನಾನು ನಿರಾಶ್ರಿತಳಾಗೇ ಉಳಿದು ಬಿಡುತ್ತೇನೆ. ತಾಯಿ ಶಾರದೆ, ತಾಯಿ, ನಿನ್ನ ಕಣ್ಣಲ್ಲಿ ನೀರು. ತಾಯಿ ಶಾರದೆ, ನೊಂದ್ಕೋಬೇಡ ತಾಯಿ. ಜಗತ್ತಿನ ಕಣ್ಣೀರು ಒರೆಸೋ ನಿನ್ನ ಕಣ್ಣಲ್ಲಿ ಕಣ್ಣೀರು ಬರಬಾರದು ತಾಯಿ. ನಿನ್ನ ಕಣ್ಣೀರನ್ನು ಒರೆಸದೆ ನನ್ನ ಹೆಂಡತಿಯೊಬ್ಬಳ ಕಣ್ಣೀರನ್ನು ಒರೆಸುತ್ತಾ ಕೂರಲಾರೆ. ಇಲ್ಲ ತಾಯಿ, ಇಲ್ಲ. ನನ್ನ ತಪ್ಪಿನ ಅರಿವು ನನಗಾಗಿದೆ. ದಯಮಾಡಿ ನನ್ನನ್ನು ಕ್ಷಮಿಸು. ನಾಳೆಯೇ ನಾನು ಸನ್ಯಾಸಿಯಾಗುತ್ತೇನೆ. ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸುತ್ತೇನೆ. ಪರಮಹಂಸಾಶ್ರಮವನ್ನು ಸೇರುತ್ತೇನೆ. ನಿನಗೆ ನಾನು ಆಶ್ರಯ ನೀಡುತ್ತೇನೆ ತಾಯಿ, ನಾನು ಆಶ್ರಯ ನೀಡುತ್ತೇನೆ. ಧನ್ಯಳಾದೆ ಕಂದ, ನಾನು ಧನ್ಯಳಾದೆ. 7 ತಲೆಮಾರುಗಳು ನಾನು ನಿನ್ನ ಆಶ್ರಯದಲ್ಲೇ ಇದ್ದು ಬಿಡುತ್ತೇನೆ. ನಿನ್ನ 700 ವರ್ಷದ ಅಖಂಡ ಸಾಮ್ರಾಜ್ಯದಲ್ಲಿ ಮೆರೆದಾಡುತ್ತೇನೆ. ಧನ್ಯನಾದೆ ತಾಯಿ, ಧನ್ಯನಾದೆ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.